ಬೇಸರದೆ ಕಾಳೋರಗನಡೈಸಿ ಕಟ್ಟಿರುವೆಗಳು ಮಿಗೆ ವೇಡೈಸಿ ಕಡಿದರೆ ಎಟ್ಟು ಒಂದದಲಹಿತ ಬಲದೊಳಗೆ ಓ ಸರಿಸದೊಳ ಹೊಕ್ಕು ಸಮರ ವಿಳಾಸವನು ನೆರೆ ಮೆರೆದು ಕೇಶಿಯಲಿ ಹಿಡಿದಿರಿವವನೆ ಕಾಲಾಳು ಕೇಳೆಂದ ಬಿಟ್ಟ ಸೂಟಿಯಲರಿ ನೃಪರ ನೆರೆಯಟ್ಟೆ ಮೂದಲಿ ಸುತ್ತ ಮುಂದಣ ಥಟ್ಟ ನೋಡೆ ಹಾಯ್ದ ಹಿತ ಬಲದೊಳಗಾನೆ ಅವರಿದರಿದು ಹಿಟ್ಟುಗೊಟ್ಟುತ್ತ ಹೆಣನ ಸಾಲುಗಳೊಟ್ಟು ಮೆರೆಯಲು ಕಳ್ಳನ ಚೌಕದೊಳ್ ಅಟ್ಟಿಯಾಡಿಸಬಲ್ಲವನೆ ರಾವುತನು ಕೇಳೆಂದ ಹೆಬ್ಬಲವನೊಡೆ ತೋಳಿದು ಧರಣಿಯ ನೆಬ್ಬಗಿಯ ಮಾಡಿಸುತ್ತ ಪಾಯ್ದಳದೊಬ್ಬುಳಿಯ ಹರೆಗಡಿದು ಕಾದಿಸುತ್ತಾನೆಗಳ ಮೇಲೆ ಬೊಬ್ಬಿರಿದು ಶರ ಮಳೆಯ ಕರೆವುತಲ್ ಅಬ್ಬರಿಸಿ ಬವರದಲ್ಲಿ ರಿಪುಗಳಿಗ್ ಉಬ್ಬಸವನೆಸಗುವನೆ ಜೋಧನು ರಾಯ ಕೇಳೆಂದ ಒಂದು ಕಡೆಯಲ್ಲಿ ದಳ ಮುರಿದು ಮತ್ತೊಂದು ಕಡೆಯಲ್ಲಿ ಮನ್ನೆಯರು ಕವಿದೊಂದು ದೆಸೆ ಸಮವಲ್ಲಿ ಮತ್ತೊಂದಧಿಕ ಬಲವೆನಿಸಿ ಬಂದು ಸಂತಾಪದಲ್ಲಿ ಕಾಳಗದಿಂದ ಪುರದಲ್ಲಿ ನಿಮ್ದು ಕರಿಗುಂದುವವ ಕ್ಷಿತಿ ಪಾಲನೆ ಭೂಪಾಲ ಕೇಳೆಂದ ಕುದುರೆಗಳ ನಾರೈದು ರಥವನು ಹದುಳಿಸುತ್ತ ಸಾರಥಿಯ ನೋವುತ ಇದಿರ ಮುರಿವುತ ತನ್ನ ಕಾಯ್ದುಕೊಳ್ಳುತ್ತ ಕೆಲ ಬಲನ ಸದೆದು ಮರಳುವಲಾಗುವೇಗದ ಕದನ ಕಾಲನಲನವನು ತಾ ಮೊದಲಿಗನಲೈರಥಿಕರಿಗೆ ಭೂಪಾಲ ಕೇಳೆಂದ ಕಟ್ಟಿರುವೆಗಳು ಕರಿಯನಾಗರ ಹಾವನ್ನು ಅಡ್ಡ ನಿಲ್ಲಿಸಿ ಮುತ್ತಿ ಬೇಸರಿಸದೆ ಕಡಿದು ಓಡಿಸುವಂತೆ ಹಿಂಜರಿಯದೆ ಶತ್ರು ಸೈನ್ಯದೊಳನುಗ್ಗಿ ಶತ್ರು ಸೈನಿಕರನ್ನು ಕೂದಲು ಹಿಡಿದು ಎಳೆದುಕೊಂಡು ಇರಿದು ಕೊಲ್ಲುವವನೇ ಕಾಲಾಳು. ವೇಗದಿಂದ ಮುನ್ನುಗ್ಗಿ ಶತ್ರುರಾಜರನ್ನು ಮೂದಲಿಸಿ ಅಟ್ಟಿಸಿಕೊಂಡು ಹೋಗಿ ಶತ್ರು ಸೈನ್ಯವನ್ನು ಸೀಳಿ ಮುನ್ನುಗ್ಗಿ ಆನೆಯಂತೆ ಸುತ್ತಲಿನವರನ್ನು ಸಂಹರಿಸಿ ಪುಡಿ ಪುಡಿ ಮಾಡಿ ಹೆಣಗಳು ಸಾಲು ಸಾಲಾಗಿ ಬೀಳುವಂತೆ ಯುದ್ಧ ಮಾಡಬಲ್ಲವನು ರಾವುತನೆನಿಸಿಕೊಳ್ಳುತ್ತಾನೆ. ಅವನೇ ಕುದುರೆ ಸವಾರ. ಹೆಚ್ಚಿನದಾದ ಶತ್ರು ಸೈನ್ಯವನ್ನು ತುಳಿದು ಭೂಮಿಯು ಎರಡು ಭಾಗವಾಗುವುದೋ ಎಂಬಂತೆ ಕಾಲಾಳುಗಳನ್ನು ಕಡಿದು ಹಾಕಿ ಆನೆಗಳ ಮೇಲೆ ತನ್ನಾನೆಯನ್ನು ಬಿಟ್ಟು ಘರ್ಜಿಸುತ್ತಾ ಬಾಣಗಳ ಮಳೆಯನ್ನು ಕರೆದು ಶತ್ರುಗಳು ಉಸಿರುಸಿರು ಬಿಡುವಂತೆ ಮಾಡಬಲ್ಲವನೇ ಯೋಧ, ಅಂದರೆ ಆನೆಯ ಮೇಲಿರುವ ಯೋಧ. ಒಂದು ಕಡೆ ಸೈನ್ಯ ಮುರಿದು ಓಡಿದೆ, ಮತ್ತೊಂದು ಕಡೆ ಸಾಮಂತರೇ ಮೇಲೆ ಬಿದ್ದಿದ್ದಾರೆ. ಒಂದು ಕಾಳಗ ಸಮವಾದರೆ ಇನ್ನೊಂದರಲ್ಲಿ ಎದುರಾಳಿಗಳ ಕೈ ಮೇಲಾಗಿದೆ. ಆಗ ಓಡಿ ಬಂದು ರಾಜಧಾನಿಯನ್ನು ಸೇರಿಕೊಂಡು ದುಃಖಿಸುವವನೂ ಒಬ್ಬ ರಾಜನೇ. ಕುದುರೆ ರಥ ಸಾರಥಿಗಳನ್ನು ತನ್ನನ್ನೂ ಕಾಪಾಡಿಕೊಳ್ಳುತ್ತಾ ಅಕ್ಕಪಕ್ಕದವರನ್ನು ಸದೆದು ಹಿಂದಿರುಗಿ ವೇಗವಾಗಿ ಬರಬಲ್ಲ
ಯುದ್ಧದಲ್ಲಿ ಪ್ರಳಯ ಕಾಲದ ಅಗ್ನಿಯಂತಿರುವವನು ರಥಿಕರಲ್ಲಿ ಶ್ರೇಷ್ಠನೆನಿಸಿಕೊಳ್ಳುತ್ತಾನೆ ಎಂದು ಹೇಳುತ್ತಾ ಇನ್ನೂ ಮುಂದುವರಿಯುತ್ತಾರೆ ನಾರದರು.